ಸರಿ ಪ್ರತಿ ಸೀನು ಅಂದ್ರೆ ನೆನಪೇ ಇಲ್ಲದೆ ಅಷ್ಟು ಡಿಸ್ಕಷನ್ ಆಗಿದೆ ನಮ್ದು ಪದ ಪದದ್ದು ಒಬ್ಬೊಬ್ಬರದ್ದಿದೆ ಕಾಂಟ್ರಿಬ್ಯೂಷನ್. ಎಲ್ಲರಿಗೂ ಅಂದ್ರೆ ಶೂಟ್ ಆಗ್ಬೇಕಾದ್ರೆ ಸುಮಾರಷ್ಟು ಅರವಿಂದ ಕೈ ಹಾಕೋಣ ಇದಕ್ಕೆ, ಇದು ಬೇರೆ ತರ ಹಿಂಗೇನು ಹೇಳೋಣ ಇದನ್ನ ಅಂತ. ಕೇಳಿಸಿಲ್ಲ ಸರ್, ಅವ್ರು ಮಾಡಿದ್ರೆ ಏನು ಓಕೆ ಸರ್, ಕಾಂತಾರ ಮಾಡಿದ್ರು ಓಕೆ, ಬೇರೆ ಏನು ಅದೇ ಅವ್ರು ಹೇಳ್ದಂಗೆ ಇಬ್ರು ಸೇರ್ಕೊಂಡು ನನ್ಗೆ ರಿಷಬ್ ನಮಗೆ ರಿಷಬ್ ಸವಾಸ ಸಾಕು, ರಿಷಬ್ ನಮ್ಮ ಸವಾಸ ಸಾಕು ಅನ್ನೋವರೆಗೂ ಸಿನಿಮಾ ಅಲ್ಲವರೆಗೂ ಸಿನಿಮಾ ಮಾಡ್ತಾ ಇರ್ತೀವಿ ಅಂತ. ರಿಷಬ್ ಈಗ ಅಂದ್ರೆ ಈ ಕಾಂತಾರ ಸಿನಿಮಾ ನಿನ್ನೆ ಏನು ರಿಲೀಸ್ ಆದ ನಂತರ ಒಂದು ಪೋಸ್ಟರ್ ಸಿಕ್ಕಾಪಟ್ಟೆ ವೈರಲ್ ಆಗ್ತದೆ, ಅಂದ್ರೆ ತ್ರಿಬಲ್ ಆರ್ ಅಂತ ಅಂದ್ರೆ ರಿಷಬ್ ರಕ್ಷಿತ್ ಮತ್ತೆ ರಾಜ್ ಬಿ ಶೆಟ್ಟಿ ಆ ಥರದ್ದು, ಏನಾದ್ರು ಆ ಥರದ್ದು ಏನಾದ್ರು ಪ್ಲಾನ್ ಇದೆಯಾ ನಿಮ್ ಕೆ ಆರ್ ಜಿ ಇದರಲ್ಲಿ ತ್ರಿಬಲ್ ಆರ್ ಅನ್ನುವಂಥದ್ದು? ಅದೆಲ್ಲ ಅನೌನ್ಸ್ ಮಾಡೋ ಟೈಮಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಅನೌನ್ಸ್ ಮಾಡ್ಬೋಣ ಸರ್. ಈಗ ಸಿನಿಮಾ ಕನ್ನಡದಲ್ಲಿ ತಯಾರಾಗಿ ಅಂದ್ರೆ ಕನ್ನಡದ ಹೊರತಾಗಿ ಈ ಕಡೆ ಕನ್ನಡದಲ್ಲಿ ತಯಾರಾಗಿ ಹೊರ ರಾಜ್ಯದಲ್ಲೂ ಕೂಡ ಕನ್ನಡದಲ್ಲೇ ಪ್ರದರ್ಶನ ಕಾಣ್ತಾ ಇದೆ, ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಇನ್ ಕೇಸ್ ಈ ಸಿನಿಮಾ ಓಟಿಟಿಲಿ ಬರಬೇಕಾದ್ರೆ ಕನ್ನಡದ ಬಿಟ್ಟು ಜೊತೆಗೆ ಬೇರೆ ಭಾಷೆಗೂ ಡಬ್ಬಾಗಿ ಏನಾರು ರಿಲೀಸ್ ಆಗುತ್ತಾ, ಆ ಥರ ಏನಾರು ಇದೆಯಾ ಪ್ಲಾನ್ಸ್? ಹೌದು ಸರ್, ಓಟಿಟಿಗೆ ಬಂದಾಗ ಬೇರೆ ಭಾಷೆಯಲ್ಲಿ ಜೊತೆಗೆ ಬರುತ್ತೆ. ಬಟ್ ನಾವು ಥಿಯೇಟರ್ ರಿಲೀಸ್ ಆದಾಗ್ಲೂ ಟೀಸರ್ ಫಸ್ಟ್ ರಿಲೀಸ್ ಆದಾಗ ತುಂಬ ಡಬ್ಬಿಂಗ್ಗೆ ರಿಕ್ವೆಸ್ಟ್ ಬಂದಿತ್ತು, ದೊಡ್ಡ ದೊಡ್ಡ ಡಿಸ್ಟ್ರಿಬ್ಯೂಟರ್ಸ್ ಬಂದು ನೋಡ್ಕೊಂಡು ಹೋಗಿದ್ರು ಸಿನಿಮಾ. ಬಟ್ ನಮ್ಮ ನಿಲುವು ಇದ್ದಿದ್ದು ಅಂದರೆ ಇದು ನಮ್ಮ ಅಣ್ಣಿನ ಕತೆ, ನಮ್ಮ ಭಾಷೆಯಲ್ಲೇ ಬೇರೆ ಕಡೆ ರಿಲೀಸ್ ಮಾಡೋಣ ಅಂತ. ಆ್ಯಂಡ್ ವಿ ಹ್ಯಾವ್ ಸಕ್ಸೀಡೆಡ್ ಆಲ್ಸೋ, ಅಲ್ಲಿ ರಿಲೀಸ್ ಮಾಡಿ ಎಲ್ಲ ಕಡೆ ಈಗ ಎಷ್ಟೋ ಆ ಕಡೆ ಪ್ರವಾಸರ್ ನೋಡೋರೆ, ನಾಳೆ ನಾಳೆದಲ್ಲಿ ಪೃಥ್ವಿರಾಜ್ ಅವರು ಮತ್ತು ಫಹಾದ್ ಅವ್ರು ನೋಡ್ತಿದ್ದಾರೆ, ತುಂಬ ಜನ ಬೇರೆಯವರು ನೋಡಿ ಸಿನಿಮಾ ಬಗ್ಗೆ ವಿಮರ್ಶೆ ಕೊಡ್ತಿದ್ದಾರೆ. ಸೊ ಕನ್ನಡದಲ್ಲೇ ಕೊಡಬೇಕು ಎಲ್ಲ ಕಡೆಗೆ ಅಂತ ಅನ್ನೋದು ಒಂದು ನಿಲುವಿತ್ತು ನಮ್ಮದು.